ಇವತ್ತಿನ ವಿಡಿಯೋದಾಗ ನಾವು ತಿಳ್ಕೊಳೋಣ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಬಗ್ಗೆ. ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂದ್ರೆ ನೋಡ್ರಿ, ಯಾರು ಬಹಳ ಜಾಸ್ತಿ ಸೆರೆ ಕುಡಿತಾರ, ಮದಿರ ಕುಡಿತಾರ, ಕುಡಿದು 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 ಅದ್ರ ಮೇಲೆ ಡಿಪೆಂಡ್ ಆಗಿಬಿಡ್ತಾರ, ಅದು ಇರಲಾರ್ದ ಅವ್ರ ಜೀವನನ ಇಲ್ಲ ಅನ್ಕೊಂತಾರ ನೋಡ್ರಿ, ಅದಕ್ಕೆ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂತಾರ. ಸೊ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂದ್ರೆ ಏನು ವಿಸ್ತಾರಲೆ ತಿಳ್ಕೊಳೋಣ. ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂದ್ರೆ ಏನು, ಅದು ಆಗಲಿಕ್ಕೆ ಪ್ರಮುಖ ಕಾರಣಗಳು ಏನು, ಮತ್ತು ಯಾರಿಗಿದ್ದು ಸಮಸ್ಯೆ ಇರ್ತೈತಿ, ಅವ್ರಿಗೇನೇನು ಲಕ್ಷಣ ಆಕವು, ಮತ್ತು ನೀವು ಭಾಳ ಜಾಸ್ತಿ ಕುಡಿಯೋಕೆ ಕುಂತಿರಂದ್ರೆ ನಿಮ್ಗೆ ಏನೇನು ಲಕ್ಷಣ ಕಾಣ್ಬೋದು, ಮತ್ತು ನೀವು ಕುಡಿಯೋದು ಒಮ್ಮಕ್ಕಳೇ ನಿಲ್ಲಿಸಿದ್ರಂದ್ರೆ ನಿಮ್ಗೆ ಏನೇನು ಲಕ್ಷಣ ಆಗ್ಬೋದು, ಮತ್ತು ನೀವು ಡೈಲಿ ಕುಡಿಯೋಕೆ ಕುಂತಿರಂದ್ರೆ ಸೇರೆ ಮುಂದೆ ಹೋಗಿ ನಿಮ್ಮ ಬಾಡ್ಯಾಗೆ ಏನೇನು ಇಫೆಕ್ಟ್ಸ್ ಆಗ್ಬೋದು, ಹಾರ್ಮ್ಫುಲ್ ಇಫೆಕ್ಟ್ಸ್ ಆಗ್ಬೋದು. ಮತ್ತು ಇದು ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಏನೈತೆ ನೋಡ್ರಿ, ಇದಕ್ಕೆ ಟ್ರೀಟ್ಮೆಂಟ್ ಏನು, ಆ್ಯಲೋಪತಿಕ್ ಟ್ರೀಟ್ಮೆಂಟ್ ಏನು, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಏನು, ಮತ್ತು ಈ ಸಮಸ್ಯೆ ನಿಮ್ಗೆ ಆಗೈತಂದ್ರೆ ನೀವು ಯಾವ ಡಾಕ್ಟ್ರಿಗೆ ಸಂಪರ್ಕ ಮಾಡಬೇಕು, ಅದನ್ನು ಕಂಪ್ಲೀಟ್ ಮಾಹಿತಿನ ನಿಮಗೆ ವಿಡಿಯೋದ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ಲಿಂದ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ ಯೂಟ್ಯೂಬ್ ಚಾನಲ್ ವೆಂಕಟೇಶ್ ಎಚ್ ಪೂಜಾರ್, ಮತ್ತು ನಾನು ಡಾಕ್ಟರ್ ವೆಂಕಟೇಶ್ ಎಚ್ ಪೂಜಾರ್. ಬನ್ನಿ ಇವತ್ತಿನ ಚರ್ಚೆಯನ್ನು ಶುರು ಮಾಡೋಣ. ನೋಡ್ರಿ, ಈಗ ನಾವು ಮೊದಲು ಹೇಳ್ಕೊಡ್ತೀನಿ ಆಲ್ಕೋಹಾಲ್ ಡಿಪೆಂಡೆಂಟ್ ಸಿಂಡ್ರೋಮ್ ಅಂದ್ರೆ ಏನು. ನೋಡ್ರಿ, ನಾನು ನಿಮ್ಗೆ ಇನ್ನೇ ಹೇಳ್ದಂಗೆ ಇದು ಒಂದು ಭಾಳ ಗಂಭೀರ ಸಮಸ್ಯೆ ಇಲ್ಲ ಗಂಭೀರ ರೋಗರ ಅನ್ಬೋದು. ಇದ್ರಾಗ ಏನಾಗುತ್ತಪ್ಪ ಅಂದ್ರೆ, ಒಂದು ವ್ಯಕ್ತಿ ಯಾರು ಕುಡಿತಿರ್ತಾರೆ ನೋಡ್ರಿ, ಸೆರೆ ಕುಡಿತಿರ್ತಾರೆ, ಅವ್ರು ಕುಡಿದು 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 ಅದ್ರ ಮೇಲೆ ಈ ರೀತಿ ಡಿಪೆಂಡ್ ಆಗಿಬಿಡ್ತಾರಂದ್ರೆ ಅದು ಇರಲಾರ್ದ ಅವನ ಜೀವನನ ಇಲ್ಲ, ಅದು ಇರಲಾರ್ದ ಅವನದೇನು ಸಂಸಾರನ ಅಲ್ಲ, ಆ ನಮ್ಮನೆಯವ್ರು ಅದನ್ನ ಅನ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರ್ರಿ. ಮತ್ತು ಅದನ್ನು ಕುಡಿಲಾರ್ದನ ಅವ್ರು ಏನೂ ಕೆಲಸ ಮಾಡೋಕ್ಕಾಗಲ್ಲ, ಮತ್ತು ಅದನ್ನು ಕುಡಿಲಿಲ್ಲಾರ ಅವ್ನು ಸತ್ತು ಹೋಗ್ತೇವನು, ಆ ನಮ್ಮನೆ ಅವ್ರಿಗೆ ಫೀಲಿಂಗ್ಸ್ ಬರ್ತವೆ, ಅದಕ್ಕೆ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಅಂತ ಕರೀತಾರೆ. ಬನ್ನಿ ತಿಳ್ಕೊಳೋಣ ಈ ಸಮಸ್ಯೆ ಆಗಲಿಕ್ಕೆ ಪ್ರಮುಖ ಕಾರಣಗಳು ಏನು. ನೋಡ್ರಿ, ಇದ್ರಾಗ ಒಂದೇ ಕಾರಣ ಏನಪ್ಪ ಅಂದ್ರೆ, ನೀವು ಡೈಲಿ ಸ್ವಲ್ಪ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ, ಮತ್ತು ನೀವು ಭಾಳ ಸಣ್ಣ ಏಜಲೇ ಕುಡಿಯೋಕೆ ಕುಂತೀರಂದ್ರೆ ಇದು ಒಂದು ಅದಕ್ಕೆ ಕಾರಣ. ಇಲ್ಲ, ಫ್ಯಾಮಿಲಿ ಹಿಸ್ಟ್ರಿ ಅಂದ್ರೆ ನಿಮ್ಮ ಮನೆಯಾಗ ಭಾಳ ಜನ ಕುಡಿಯೋದ ಇದೇ ಅಭ್ಯಾಸ ಐತಂದ್ರೆ ಅದನ್ನ ನೋಡಿ ನೋಡಿ ನಿಮಗೂ ಅದು ಚಟ ಬಂದ್ಬಿಡ್ತೈತಿ. ಮತ್ತು ಇಲ್ಲ ನಿಮಗೇನಾದರೂ ಡಿಪ್ರೆಷನ್ ಸಮಸ್ಯೆ ಐತಪ್ಪ, ಇಲ್ಲ ನಿಮಗೇನಾರ ಮೆಂಟಲ್ ಪ್ರಾಬ್ಲಮ್ ಐತಿ, ಅದನ್ನು ನೆನಪು ಹಾರಲಿಕ್ಕೆ ನೀವು ಈ ಥರ ಕುಡಿಯೋಕೆ ಕುಂತೀರಂದ್ರೆ, ಇಲ್ಲ ನಿಮ್ಮ ಜೀವನದಾಗ ಏನರ ಆಪರಿ ದುರ್ಘಟನೆ ಆಗಿರ್ತವೆ, ಏನರ ಸಮಸ್ಯೆ ಇರ್ತವೆ, ಭಾಳ ಇಶ್ಯೂಸ್ ಇರ್ತವೆ, ಅದನ್ನು ನೆನಪು ಹಾರಲಿಕ್ಕೆ ನೀವು ಕುಡಿಯೋಕೆ ಕುಂತು ಬಿಡ್ತೀರಿ. ಇಲ್ಲ ಮುಂದಿನ ಕಾರಣ ಏನಂದ್ರೆ ಸಾಮಾಜಿಕ ಕಾರಣ, ಅಂದ್ರೆ ನೀವು ಎಲ್ಲರ ನಿಮ್ಮ ದೋಸ್ತರ ನಡ್ವರ್ಕ್ ಅದಿರಪ್ಪ, ಎಲ್ಲರೂ ಕುಡಿತಾರೆ, ನೀವು ಒಬ್ಬರೇ ಕುಡಿಯೋಂಗಿಲ್ಲ ಅಂದ್ರೆ ನೀವು ಕೂಡ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ. ಇಲ್ಲ ನೀವು ಎಲ್ಲರ ದೊಡ್ಡ ದೊಡ್ಡ ಕಂಪ್ನಿಯಾಗ ಆಫೀಸ್ನಾಗ ಎಲ್ಲಿ ಕೆಲಸ ಮಾಡೋಕೆ ಕುಂತೀರಿ, ಅಲ್ಲೇನರ ಫಂಕ್ಷನ್ ಇರ್ತವಪ್ಪ, ಅಲ್ಲಿ ಎಲ್ಲರೂ ಕುಡಿತಿರ್ತಾರೆ, ನೀವು ಒಬ್ಬರೇ ಕುಡಿಯೋಂಗಿಲ್ಲ, ಅದನ್ನು ನೋಡಿ ನಾ ಎಲ್ಲಿ ಇವ್ರಿಗಿಂತ ಬೇರೆ ಆಗಿಬಿಡ್ತೀರಿ ಅಂತ ನೀವು ತೊಗೊಂಡು ಸ್ಟಾರ್ಟ್ ಮಾಡಿಬಿಡ್ತೀರಿ. ಅದು ಹೋಗ್ತಾ ಹೋಗ್ತಾ ನಿಮ್ಗೆ ಅಭ್ಯಾಸ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ಇವೆಲ್ಲ ಇದಕ್ಕೆ ಕಾರಣ ರೀ. ಈಗ ಚರ್ಚೆ ಮಾಡೋಣ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಯಾರಿಗಿರ್ತೈತೆ, ಅವ್ರದ್ರಾಗ ಏನೇನು ಲಕ್ಷಣ ಕಾಣ್ತವೆ, ಇಲ್ಲ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇವಾಗ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಐತಂತ, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಒಂದೇದು ನೋಡ್ರಿ, ಅಂಥ ರೋಗಿ ಏನಿರ್ತಾನ, ಯಾವಾಗಲೂ ತನ್ನ ಸೇರೆ ಕುಡಿಯೋ ಕೆಪಾಸಿಟಿ ಏನಿರ್ತೈತೆ ನೋಡ್ರಿ, ಅದನ್ನು ಒಟ್ಟ ಲಿಮಿಟ್ ಮಾಡ್ಕೊಳಂಗಿಲ್ಲ. ನೀವು ಎಷ್ಟು ಕೊಡ್ತಾ ಹೋಗ್ತೀರಿ ಅಷ್ಟು ಕುಡಿತಾ ಹೋಗ್ತಾನೆ, ಅದು ಏನೂ ಲಿಮಿಟ್ ಇರಂಗಿಲ್ಲ, ಲಿಮಿಟ್ಲೆಸ್ ಇರ್ತಾನವ. ಅದಕ್ಕೆ ನಿಮ್ಗೆ ತಿಳ್ಕೊಬೋದು ಇವಾಗ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಐತಂತ. ಎರಡನೇದು ಏನಪ್ಪ ಅಂದ್ರೆ, ಅವು ಒಟ್ಟ ಸೆರೆ ಬಿಟ್ಟು ಇರಲಿಕ್ಕಾಗಲ್ಲ, ಮದಿರ ಬಿಟ್ಟು ಇರಲಿಕ್ಕಾಗಲ್ಲ. ಒಂದಿನಾನು ಅದನ್ನು ಬಿಟ್ಟ ಅಂದ್ರೆ ಅವ ಎಂಥ ಪಾತಾಳ ಲೋಕನಾಗನೇ ಅದಾನಂದ್ರೆ ಅಲ್ಲಿ ಹೋಗಿ ಅದನ್ನು ಹುಡ್ಕೊಂಡು ಕುಡ್ದ ಕುಡಿತಾನ. ಇದು ಎರಡನೇ ಲಕ್ಷಣ ರೀ. ನೆಕ್ಸ್ಟ್ ಲಕ್ಷಣ ಏನಪ್ಪ ಅಂದ್ರೆ ನೋಡ್ರಿ, ಅವ ಕುಡಿದು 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 ಈ ಪರಿ ಅಭ್ಯಾಸನೇ ಆಗಿರ್ತಾನಪ್ಪ ಅಂದ್ರೆ ಅವ ಜೀವನದಾಗ ಮತ್ತೇನು ನಡೆಯೋಕೆ ಕುಂತೈತಿ, ತನ್ನ ಆಫೀಸ್ ವರ್ಕು, ತನ್ನ ಬಿಸ್ನೆಸ್ಸು, ಇಲ್ಲ ಏನರ ಮತ್ತು ಬೇರೆ ಮನೆಯಿಂದ ಏನರ ಕೆಲಸ ಇತ್ತಂದ್ರೆ ಒಟ್ಟ ಇಂಟ್ರೆಸ್ಟ್ ತೊಗೊಳಂಗಿಲ್ಲ ರೀ, ಬರೇ ತಾನೇನ ತನ್ನ ಕುಡಿಯೋದೇನ ಇದ್ರ ಬಗ್ಗೆ ವಿಚಾರ ಮಾಡ್ತಿರ್ತಾನ. ಮತ್ತು ಇಂಥ ಜನರು ಏನಾಗಿರ್ತಾರಪ್ಪ ಅಂದ್ರೆ ತಮ್ಮ ಕುಡಿಯೋ ಕೆಪಾಸಿಟಿ ಏನಿರ್ತದೆ ನೋಡ್ರಿ, ದಿನ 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 ಹೆಚ್ಚಿಗೆ ಮಾಡ್ಕೊತ ಹೋಗ್ತಾರೆ. ಅದರಲ್ಲಿ ಏನಾಗುತ್ತಪ್ಪ ಅಂದ್ರೆ ನೀವು ಡೈಲಿ ಒಂದು ಪ್ರಮಾಣದಾಗ ಸೆರೆ ಕುಡಿಯೋಕೆ ಕುಂತಿರಂದ್ರೆ ಮುಂದೆ ಹೋಗ್ತಾ ಹೋಗ್ತಾ ಅದು ನಿಮ್ಗೆ ಹತ್ತಂಗಿಲ್ಲ ಮೈಗೆ, ನಿಮ್ಗೆ ಹೆಂಗೆ ಅನ್ಸುತ್ತಪ್ಪ ಅಂದ್ರೆ ಅದು ನಮ್ಗೆ ಕಿಕ್ಕೇ ಕೊಡ್ತಾ ಇಲ್ಲ, ನೀವು ಜಾಸ್ತಿ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡ್ಕೊತ ಹೋಗ್ಬಿಡ್ತಾರೆ ಅವ್ರ ಪೇಷೆಂಟ್ಗಳು. ಈಗ ನಾನು ನಿಮ್ಗೆ ಸಾಮಾನ್ಯ ಭಾಷೆದಾಗ ತಿಳಿಸ್ಬೇಕಂದ್ರೆ ನೋಡ್ರಿ, ಸೊಳ್ಳೆ ಬತ್ತಿ ಬರ್ತಾವಲ್ಲ, ಮೊದ್ಲ ನೋಡ್ರಿ ಸೊಳ್ಳೆ ಬತ್ತಿ ನಿಮ್ಮ ಮನೆಯಾಗ ಹೆಂಗೆ ಹಚ್ತಿದ್ರೆ ಹಂಗೆಲ್ಲ ಸೊಳ್ಳೆ ಸತ್ತು ಹೋಗ್ಬಿಡ್ತಿದ್ವು, ಈಗ ಸೊಳ್ಳೆಗಳಿಗೆ ಕೂಟ ಅದ್ರಾಗ ರೂಢ ಆಗಿಬಿಟ್ಟೈತ್ರಿ. ಅದ್ರ ಈಗ ಅದ್ರ ಸೊಳ್ಳೆ ಬತ್ತಿ ಮೇಲೆ ಹೋಗಿ ಕುಂದಿರ್ತಾವೆ ಸೊಳ್ಳೆ ಅಂದ್ರೆ ಅವ್ರಿಗೆ ಏನಾಗಂಗಿಲ್ಲ, ಯಾಕಪ್ಪ ಅಂದ್ರೆ ಅವು ಎಲ್ಲ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟವ್ರಿ ಆ ಸ್ಮೆಲ್ಲಿಗೆ. ಸೊ ಅದೇ ಥರ ನೀವು ಒಂದು ಪ್ರಮಾಣದಾಗ ಸೆರೆ ಕುಡಿಯೋಕೆ ಕುಂತಿರಂದ್ರೆ ಕುಡಿದು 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 ನಿಮ್ಗೆ ಅದು ರೂಢಿ ಆಗಿಬಿಟ್ಟಿರ್ತೈತಿ. ಮುಂದೆ ನೀವು ಅಷ್ಟು ಅಮೌಂಟ್ನಾಗ ಕುಡಿಯೋಕೆ ಕುಂತಿರಂದ್ರೆ ಅದು ನಿಮ್ಮ ಸ್ಟಾರ್ಟಿಂಗ್ ಇರ್ತೈತೆ ರೀ, ಮತ್ತು ಅಲ್ಲಿಂದ ನೀವು ಚಾಲು ಮಾಡ್ತೀರಿ. ಸೊ ಇಂಥವೆಲ್ಲ ಲಕ್ಷಣ ಇರ್ತವ್ರಿ.
ಮತ್ತು ಇಂಥ ವ್ಯಕ್ತಿ ಪುರುಷರಾಗಿರ್ಬೋದು ಮಹಿಳೆಯವರಾಗಿರ್ಬೋದು ಇಂಥ ಡೈಲಿ ಕುಡಿದು ಒಂದಿನಾರ ಕುಡಿಯೋದು ಬಿಟ್ರಂದ್ರೆ ಅವ್ರ ಹತ್ರಾಗ ವಾಂತಿ ಬಂದಂಗೆ ಆಗೋದು, ವಾಂತಿ ಮಾಡ್ಕೊಳಿಕ್ ಸ್ಟಾರ್ಟ್ ಮಾಡಿಬಿಡ್ತಾರೆ, ಇಲ್ಲ ಭಾಳ ಜಾಸ್ತಿ ಮೈಯಾಗಿಂತರ ಬೆವರು ಬಿಡ್ತೈತೆ ರೀ, ಮತ್ತು ಮಖದಾಗ ಹಾಕರೆ ಈ ಪರಿ ಬೆವರು ಬಿಡ್ತೈತೆ ಅಂದ್ರೆ ಎಲ್ಲಿ ಯಾರ ಒಂದು ನಳ ಓಪನ್ ಮಾಡಿ ಹೋಗಿಬಿಟ್ರನ್ನಪ್ಪ ಆ ಪರಿ ನೀರು ಬರ್ತಾವ್ರಿ, ಕೈ ಕಾಲು ಶೇಕ್ ಆಗಕ್ಕೆ ನಡಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ, ಇವು ಎಲ್ಲ ಲಕ್ಷಣ ನಿಮ್ಗೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವ್ರಿ. ಬನ್ನಿ ಈಗ ಚರ್ಚೆ ಮಾಡೋಣ, ನೀವೇನರ ಸೇರೆ ಮದಿರ ಡ್ರಿಂಕ್ಸ್ ಏನೈತೆ ನೋಡ್ರಿ ಡೈಲಿ ತೊಗೊಳಕ್ ಕುಂತೀರಂದ್ರೆ, ಇಲ್ಲ ಜಾಸ್ತಿ ಪ್ರಮಾಣದಾಗ ಸೇವನೆ ಮಾಡಕ್ಕೆ ಕುಂತೀರಂದ್ರೆ ನಿಮಗೆ ಏನೇನು ಲಕ್ಷಣ ಆಗ್ಬೋದು ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಒಂದೇದ್ ನೋಡ್ರಿ, ನಿಮ್ಮ ಬಿಹೇವಿಯರ್ ಏನಿರ್ತೈತಿ, ನಿನ್ನ ನಡವಳಿಕೆ ಏನಿರ್ತೈತಿ ಅದ್ರದಾಗ ಭಾಳ ವ್ಯತ್ಯಾಸ ಮುಂದಾವು ಸಾಮಾನ್ಯವಾಗಿ ಗಮನಿಸ್ಬೋದು, ಆ ಪರ ಚೇಂಜಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ. ಮತ್ತು ನಿಮ್ಮ ಮೂಡ್ ಏನಿರ್ತೈತೆ ನೋಡ್ರಿ, ಒಟ್ಟ ಸ್ಟೇಬಲ್ ಇರಂಗಿಲ್ಲ, ಪದೇ ಪದೇ ಚೇಂಜ್ ಆಕೊಂತ ಹೋಗಿಬಿಡ್ತೈತಿ. ಮತ್ತು ನೀವು ಏನರ ವಿಚಾರ ಮಾಡಕ್ಕಂತೀರಿ, ನಾ ಏನು ಮಾಡಕ್ಕಂತೀನಿ ಏನು ಮಾಡಕ್ಕಂತಿಲ್ಲ ಯಾವುದು ಕರೆಕ್ಟು ಯಾವುದು ತಪ್ಪು ಅದು ಜಜ್ಮೆಂಟೇ ತೊಗೊಳಕ್ಕಾಗಲ್ರಿ. ಮತ್ತು ನಿಮ್ಮ ನ್ಯಾಲಿಗೆ ಹೊಳ್ಳಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ, ತೊದಲ್ಸಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಿ, ನೆಟ್ಟಾಗ ಮಾತಾಡಕ್ಕೆ ಬರಂಗಿಲ್ಲ, ಮತ್ತು ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಹಾಕೊಂತ ಹೋಗಿಬಿಡ್ತೈತಿ, ಮೆಮ್ರಿ ಲಾಸ್ ಆಗ್ಲಿಕ್ಕೆ ಹೋಗಿಬಿಡ್ತೈತಿ, ಕೈ ಕಾಲು ಬರಾಬರಿ ನಿಮ್ಗೆ ವರ್ಕ್ ಮಾಡೋಂಗಿಲ್ಲ, ಪೂವರ್ ಕೋಆರ್ಡಿನೇಷನ್ ಆಗಿಬಿಡ್ತೈತಿ, ಮತ್ತು ನಿಮ್ಮ ತಲೆ ಮೆದುಳು ಏನಿದೆ ನೋಡ್ರಿ ಡ್ಯಾಮೇಜ್ ಆಗ್ತಾ ಆಗ್ತಾ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಮತ್ತು ನೀವು ಭಾಳ ದಿನದಿಂದ ಕುಡಿಯಕ್ಕೆ ಕುಂತಿರಂದ್ರೆ ಕುಡಿದು ಒಂದು ದಿನ ಅದರ ಗ್ಯಾಪ್ ಏನರ ಆತಂದ್ರೆ ನಿಮ್ಗೆ ವಿಡ್ರೋವಲ್ ಸಿಂಪ್ಟಮ್ಸ್ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ. ಅದ್ರಾಗ ಏನೇನು ಆಗ್ತೈತಪ್ಪ ಅಂದ್ರೆ ನಿಮ್ಗೆ ಭಾಳ ಜಾಸ್ತಿ ಬೆವರು ಬರ್ತೈತಿ, ನಿಮ್ಮ ಹಾರ್ಟ್ ಬೀಟ್ ಏನಿರ್ತೈತೆ ನೋಡ್ರಿ ಭಾಳ ಜಾಸ್ತಿ ಆಗಿಬಿಡ್ತೈತಿ, ಕೈ ಕಾಲು ನಡಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ, ನಿಮ್ಗೆ ನಿದ್ದೆ ಬರೋಂಗಿಲ್ಲ, ಒಟ್ಟೆ ನೀವು ಮಕ್ಕೊಳಂಗೆ ಇಲ್ಲ, ಆ ಪರಿ ಸಮಸ್ಯೆ ಆಗ್ತೈತಿ, ವಾಂತಿ ಬಂದಂಗೆ ಆಗೋದು, ವಾಂತಿ ಮಾಡ್ಕೊಳೋದು, ಇಲ್ಲ ಬೇರೆದೇ ಒಂದು ಗುಂಗನಾಗಿರೋದು, ಒಟ್ಟೆ ಬೇಚೆನಿಸಿ ಆಗೋದು ಅಂದ್ರೆ ಮನಸ್ಸು ಒಂದು ಪರಿ ತಳಮಳ ಆಗ್ತಿರ್ತೈತಿ, ಹೆದರಿಕೆ ಬರೋದು, ಇಲ್ಲ ನೀವು ನಡ್ಕೊಂಡು ಇಲ್ಲಿ ಜ್ವರ ಬರಾಕುಂತವನು ಆ ಪರಿ ಹಾಸಿಗೆ ಹೊಚ್ಕೊಂಡು ಮಕ್ಕೊಳೋದು, ಸುಸ್ತಾಗೋದು, ಆಯಾಸ ಆಗೋದು. ಮತ್ತು ರೇರ್ ಕಂಡೀಷನ್ನಾಗ ಏನಾಗುತ್ತಪ್ಪ ಅಂದ್ರೆ ನಿಮಗೆ ಸೀಸರ್ಸ್ ಅಂದ್ರೆ ಪಿಟ್ಸ್ ಬರೋ ಸಾಧ್ಯತೆ ಕೂಡ ಆಗಿಬಿಡ್ತೈತೆ ರೀ. ಈಗ ಚರ್ಚೆ ಮಾಡೋಣ, ನೀವು ಏನರ ದಿನ ಸೇರೆ ಕುಡಿಯಕ್ಕೆ ಕುಂತೀರಂದ್ರೆ ನಿಮ್ಮ ಮೈಯಾಗ ಅದರಲ್ಲಿ ಏನೇನು ಇಫೆಕ್ಟ್ ಆಗುತ್ತಾ ಮುಂದೆ ಹೋಗ್ತಾ ನಿಮ್ಗೆ ಯಾವ್ಯಾವ ರೋಗ ಆಗ್ತಾವೆ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದೇದ್ ನೋಡ್ರಿ, ನಿಮ್ಗೆ ಲಿವರ್ ಸಂಬಂಧಿತ ರೋಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ಮತ್ತು ನಿಮ್ಮ ಪಾಚನ ತಂತ್ರ ಸಮಸ್ಯೆ ಸ್ಟಾರ್ಟ್ ಆಗಿಬಿಡ್ತಾವೆ ಅಂದ್ರೆ ಡೈಜೆಸ್ಟಿವ್ ಸಿಸ್ಟಮ್ ಸಮಸ್ಯೆ ನಿಮ್ಗೆ ಡಿಸಾರ್ಡರ್ ಸ್ಟಾರ್ಟ್ ಆಗಿಬಿಡ್ತಾವೆ. ಮತ್ತು ನಿಮ್ಗೆ ಹಾರ್ಟ್ ರಿಲೇಟೆಡ್ ಇಶ್ಯೂ ಹೃದಯ ಸಂಬಂಧಿತ ರೋಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ನಿಮ್ಗೆ ಡಯಾಬಿಟೀಸ್ ಕೂಡ ಆಗೋ ಸಾಧ್ಯತೆ ಜಾಸ್ತಿ ಆಗಿಬಿಡ್ತೈತಿ. ಮತ್ತು ನಿಮ್ಗೆ ಸೆಕ್ಷುವಲ್ ಫಂಕ್ಷನ್ ಏನಿರ್ತಾವೆ ನೋಡ್ರಿ ಅದ್ರಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡ್ತಾವೆ, ಪುರುಷರದ್ದು ಲಿಂಗ ಏನಿರ್ತೈತಿ ಅಲ್ಲಿ ನಿಮ್ಗೆ ಸಮಸ್ಯೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ಮತ್ತು ಮಹಿಳೆಯವ್ರಿಗೆ ಪಿರಿಯಡ್ಸ್ ರಿಲೇಟೆಡ್ ಇಶ್ಯೂಸ್ ಚಾಲು ಆಗಿಬಿಡ್ತಾವೆ. ಮತ್ತು ನಿಮ್ಗೆ ಕಣ್ಣು ಸಂಬಂಧಿತ ಏನು ಪ್ರಾಬ್ಲಮ್ಸ್ ಇರ್ತಾವೆ ಅವು ಸ್ಟಾರ್ಟ್ ಆಗಿಬಿಡ್ತಾವೆ, ಮತ್ತು ಪ್ರೆಗ್ನೆಂಟ್ ಲೇಡೀಸ್ ಏನಾರ ಕುಡಿಯಕ್ಕೆ ಕುಂತಿರಂದ್ರೆ ನಿಮ್ಗೆ ಬರ್ತ್ ಡಿಫೆಕ್ಟ್ಸ್ ಚಾಲು ಆಗಿಬಿಡ್ತಾವೆ, ಮತ್ತು ಯಾರು ಜಾಸ್ತಿ ಇದನ್ನು ಕುಡಿತಾರೆ ನೋಡ್ರಿ ಅವ್ರಿಗೆ ಬೋನ್ ಡ್ಯಾಮೇಜ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತೆ ಅಂದ್ರೆ ನಿಮ್ಮ ಮೂಳೆಗಳು ಏನಿರ್ತಾವೆ ನೋಡ್ರಿ ಅವು ಕರಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ಆಸ್ಟಿಯೋಪೊರೋಸಿಸ್ ಸಮಸ್ಯೆ ಸ್ಟಾರ್ಟ್ ಆಗಿಬಿಡ್ತೈತಿ, ಮತ್ತು ನಿಮ್ಗೆ ನ್ಯೂರೋಲಾಜಿಕಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಕವು ಅಂದ್ರೆ ಮೆಮ್ರಿ ಲಾಸ್ ಆಕೊಂತ ಬಂದುಬಿಡ್ತೈತಿ, ನಿಮ್ಮ ನೆನಪಿನ ಶಕ್ತಿ ಏನಿದೆ ಅದು ಕಡಿಮೆ ಆಗ್ತಾ ಬಂದುಬಿಡ್ತೈತಿ. ಮತ್ತು ನಿಮ್ಮ ಇಮ್ಯೂನ್ ಸಿಸ್ಟಮ್ ಏನಿರ್ತೈತೆ ನೋಡಿ ರೋಗ ಪ್ರತಿರೋಧ ಕ್ಷಮತೆ ಅದು ಕೂಡ ಭಾಳ ವೀಕ್ ಆಗ್ತಾ ಬಂದುಬಿಡ್ತೈತಿ, ಅದ್ರ ಸಂಬಂಧ ಏನಾಗುತ್ತಪ್ಪ ಅಂದರೆ ನಿಮ್ಮ ಸಣ್ಣ ಪುಟ್ಟ ಇನ್ಫೆಕ್ಷನ್ ಆದರೂ ನಿಮ್ಮ ಮೈಯಾಗ ಅದು ದೊಡ್ಡ ರೋಗದ ರೂಪ ತೊಗೊಂಬಿಡ್ತೈತೆ ರೀ. ಸಣ್ಣ ಪುಟ್ಟ ಇನ್ಫೆಕ್ಷನ್ ಆದರೂ ನೀವು ಆರಾಮಾಗಲಾರ್ದಂಗೆ ನಿಮ್ಗೆ ಅನಿಸೋದು, ಇಲ್ಲ ಸ್ವಲ್ಪ ಸೀಸನ್ ಚೇಂಜ್ ಏನಾರ ಆತಂದ್ರೆ ನಿಮ್ಗೆ ಹೆಲ್ತ್ ಸರಿ ಇರಂಗಿಲ್ಲ ರೀ, ನೀವು ಜಡ್ಡಿಗೆ ಬೀಳಕ್ಕೆ ಸ್ಟಾರ್ಟ್ ಆಗಿಬಿಡ್ತೀರಿ, ಮತ್ತು ನಿಮ್ಗೆ ಮುಂದೆ ಹೋಗ್ತಾ ಕ್ಯಾನ್ಸರ್ ಆಗೋ ಸಾಧ್ಯತೆ ಕೂಡ ಭಾಳ ಜಾಸ್ತಿ ಆಗ್ತೈತಿ. ಮತ್ತು ನೀವು ಸೇರೆ ಕುಡಿತಾ ಅದ್ರ ಜೊತೆಗೆ ಏನರ ಮೆಡಿಕೇಶನ್ ಕೂಡ ತೊಗೊಂಡು ಹೋಗ್ತೀರಂದ್ರೆ ನಿಮ್ಗೆ ಭಾಳ ವಿಪರೀತ ಅದ್ರ ಕಾಂಪ್ಲಿಕೇಶನ್ ನೋಡ್ಲಿಕ್ಕೆ ಸಿಗ್ತಾವೆ ರೀ. ಈಗ ಚರ್ಚೆ ಮಾಡೋಣ, ನಿಮಗೇನಾದರೂ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಐತಪ್ಪ ಅಂದರೆ ಅದ್ರ ಟ್ರೀಟ್ಮೆಂಟ್ ಚಿಕಿತ್ಸೆ ಏನು ನಿಮ್ಗೆ ಡಾಕ್ಟರ್ ಕೊಡ್ತಾರೆ, ಅದರ ಅಲೋಪತಿಕ್ ಆಸ್ಪೆಕ್ಟ್ ಆಯುರ್ವೇದಿಕ್ ಆಸ್ಪೆಕ್ಟ್ ಎರಡರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲೇ ಅಲೋಪತಿಕ್ ಆಸ್ಪೆಕ್ಟ್ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡೋಣ. ಇದ್ರಾಗ ಏನಾಗುತ್ತಪ್ಪ ಅಂದರೆ ನಿಮ್ಗೇನರ ಭಾಳ ಸಿವಿಯರ್ ಪ್ರಾಬ್ಲಮ್ ಆಗೈತೆ ಅಂದ್ರೆ ನಿಮ್ಗೆ ಅಡ್ಮಿಟ್ ಮಾಡ್ಕೊಂಡೆ ಟ್ರೀಟ್ಮೆಂಟ್ ಕೊಡ್ತಾರೆ ರೀ, ಯಾಕಂದ್ರೆ ಬರೀ ಮಾತ್ರೆಯಾಗ ನೀವು ಆರಾಮಾಗಂಗಿಲ್ಲ. ಮತ್ತು ಇದ್ರಾಗ ನಿಮ್ಗೆ ಟ್ಯಾಬ್ಲೆಟ್ಸ್ ಏನೇನು ಕೊಡ್ಲಾಗ್ತೈತಪ್ಪ ಅಂದ್ರೆ ಒಂದೇದ್ದು ಆಂಗ್ಸಿಯೋಲೈಟಿಕ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಇವನ್ನ ಯಾಕೆ ಕೊಡ್ತಾರಪ್ಪ ಅಂದ್ರೆ ನಿಮ್ಮ ಮೈಯಾಗ ಆಂಗ್ಸೈಟಿ ಲೆವೆಲ್ ಏನಿರ್ತೈತಿ ಅದನ್ನು ಕಡಿಮೆ ಮಾಡ್ತಾರೆ, ನಿಮ್ಮ ಟೆನ್ಷನ್ಸ್ ಲೆವೆಲ್ ಏನಿರ್ತವೆ ನೋಡ್ರಿ ಅದನ್ನು ಕಡಿಮೆ ಮಾಡ್ತಾರೆ. ಮತ್ತು ಎರಡನೇದ್ದು ನಿಮ್ಗೆ ಸಿಡೇಟಿವ್ಸ್ ಮೆಡಿಸಿನ್ ಕೊಡ್ತಾರೆ, ನಿದ್ರೆ ಮಾತ್ರೆ ಕೊಡ್ತಾರೆ, ಅದರಲ್ಲಿಂದ ಏನಾಗುತ್ತಪ್ಪ ಅಂದ್ರೆ ನಿಮ್ಮ ತಲೆ ಕಾಮ್ ಆಗ್ತೈತಿ, ರಿಲ್ಯಾಕ್ಸ್ ಆಗ್ತೈತಿ.
ಮತ್ತೆ ನಿಮ್ಗೆ ನಿದ್ದೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತೈತಿ, ನಿಮ್ಮ ಸೆನ್ಸಸ್ ಏನಿರ್ತಾವೆ ಅವು ಡಲ್ ಆಗಿಬಿಡ್ತಾವ ರೀ. ಮತ್ತೆ ನಿಮ್ಗೆ ಮಲ್ಟಿ ವಿಟಾಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಯಾಕಂದ್ರೆ ಕುಡ್ದು ಅಂಥ ಟೈಮ್ನ ನೀವು ಊಟ ಗಿಟ ಹಾಕರ್ ಒಟ್ಟ ಮಾಡ್ತಿರಂಗಿಲ್ಲ. ಸೊ ಅದ್ರ ಸಂಬಂಧ ಮಲ್ಟಿ ವಿಟಾಮಿನ್ ಕೊಡ್ತಾರೆ, ಯಾಕಂದ್ರೆ ನಿಮ್ಮ ಬಾಡಿ ಫಂಕ್ಷನ್ ಬರಾಬರಿ ಕೆಲಸ ಮಾಡಲಿ, ನಿಮ್ಮ ಗ್ರೋತ್ ಡೆವಲಪ್ಮೆಂಟ್ ಏನಿದೆ ಅದು ಕೂಡ ಜೊತೆಗೆ ಟೈಮ್ ಟು ಟೈಮ್ ಆಗ್ತಾ ಇರಲಿ. ಮತ್ತು ನಿಮ್ಗೆ ಐ ವಿ ಫ್ಲೂಯಿಡ್ಸ್ ಕೂಡ ಹಾಕ್ಬಿಡ್ತಾರೆ ರೀ ಅವರು. ಈಗ ಮಾತಾಡೋಣ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಬಗ್ಗೆ. ಇದ್ರಾಗ ನೋಡ್ರಿ ಪೇಷಂಟ್ಗಳಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಒಳ್ಳೆ ಯೋಗಾಸ್ ಹೇಳ್ಕೊಡ್ತಾರ, ಆಸನಾಸ್ ಹೇಳ್ಕೊಡ್ತಾರ. ಯಾಕಪ್ಪ ಅಂದ್ರೆ ಅವ್ರದ್ದು ತಲೆ ಏನಿರ್ತೈತೆ ನೋಡ್ರಿ ಅದು ಕಾಮ್ ಆಗಲಿ ರಿಲ್ಯಾಕ್ಸ್ ಆಗಲಿ ಅಂತ. ಮತ್ತು ಮೆಡಿಟೇಷನ್ ಎಲ್ಲ ನಿಮ್ಗೆ ಹೇಳ್ಕೊಡ್ತಾರೆ, ನಿಮ್ಮ ತಲೆ ಬಹಳ ಶಾಂತ ಆಗಲಿ ಅಂತ ಮೆಡಿಟೇಷನ್ ಕೂಡ ನಿಮಗೆಲ್ಲ ಕಲಿಸ್ಕೊಡ್ತಾರ. ಮತ್ತು ಪಂಚಕರ್ಮ ಟ್ರೀಟ್ಮೆಂಟ್ ನಿಮಗೆ ಕೊಡ್ತಾರ್ರಿ. ಯಾಕಪ್ಪ ಅಂದ್ರೆ ನಿಮ್ಮ ಮೈಯಾಗಿ ಡಿಟಾಕ್ಸಿಫೈ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರ. ಏನರ ಹಾರ್ಮ್ಫುಲ್ ಕೆಮಿಕಲ್ ಎಲಿಮೆಂಟ್ಸ್ ಏನಿರ್ತವೆ ನೋಡ್ರಿ ಅವನ್ನ ಆಚೆ ಎಲ್ಲ ಪ್ಯೂರಿಫೈ ಮಾಡಿ ತೆಗಿತಾರ. ಮತ್ತು ಇಂಥವ್ರಿಗೆ ಶಿರೋಧಾರ ಮಾಡಿಸ್ತಾರೆ, ನಿಮ್ಮ ತಲೆ ಏನಿರ್ತೈತಿ ಮೈಂಡ್ ರಿಲ್ಯಾಕ್ಸ್ ಮಾಡಲಿಕ್ಕೆ. ಮತ್ತು ನಸೆ ಟ್ರೀಟ್ಮೆಂಟ್ ಕೊಡ್ತಾರ್ರಿ. ಅದಾದಮೇಲೆ ಇಂಟರ್ನಲ್ ಮೆಡಿಸಿನ್ ಕೊಡ್ತಾರ, ಬಾಯಿಲೆ ಏನು ನುಂಗ್ತೀರಿ ನೀವು ಟ್ಯಾಬ್ಲೆಟ್ಸು ಅವನ್ನೆಲ್ಲ ನಿಮ್ಗೆ ಕೊಡ್ತಾರ. ಯಾವಪ್ಪ ಅಂದ್ರೆ ಅದರೊಳಗೆ ಏನೇನು ಕಂಟೆಂಟ್ ಇರ್ತೈತೆ ನೋಡ್ರಿ ಅಂದ್ರೆ ಶಂಖ ಪುಷ್ಪಿ, ಬ್ರಾಹ್ಮಿ, ಅಶ್ವಗಂಧ, ಜಟಾಮಾಂಸಿ, ಸರ್ಪಗಂಧ, ಇವೆಲ್ಲ ಕಂಟೆಂಟ್ ಇದ್ದು ನಿಮ್ಗೆ ಮೆಡಿಸಿನ್ಸ್ ಬರೆದು ಕೊಡ್ತಾರ್ರಿ. ಅದ್ರಲ್ಲಿಂತ ನಿಮ್ಗೆ ಏನಾಗುತ್ತಪ್ಪ ಅಂದ್ರೆ ನಿಮ್ಗೆಲ್ಲ ಕೈ ಕಾಲು ನಡಗೋದು ಬೆವರು ಬರೋದು ಇವೇನಿರ್ತಾವೆ ನೋಡ್ರಿ ಇವು ಸಾಮಾನ್ಯವಾಗಿ ಸ್ವಲ್ಪ ಕಡಿಮೆ ಆಗ್ತಾ ಬಂದ್ಬಿಡ್ತಾವೆ. ಬನ್ನಿ ಈಗ ಚರ್ಚೆ ಮಾಡೋಣ ಯಾವ ಡಾಕ್ಟರ್ನ ನೀವು ಕನ್ಸಲ್ಟ್ ಮಾಡಬೇಕು ಇಂಥವೆಲ್ಲ ನಿಮ್ಗೆ ಸಮಸ್ಯೆ ಇತ್ತಂದ್ರೆ. ಒಂದನೇದು ನೋಡ್ರಿ ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಭೇಟಿ ಆಗ್ಬೋದು. ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ನಿಮ್ಗೆ ಬಹಳ ಕ್ಲೋಸ್ ಇರ್ತಾರೆ, ನೀವೆಲ್ಲ ಅವ್ರ ಜೊತೆಗೆ ಶೇರ್ ಮಾಡ್ಕೋಬೋದು. ಮತ್ತು ನಿಮ್ಮ ಬಗ್ಗೆ ಆಲ್ಮೋಸ್ಟ್ ಅವ್ರಿಗೆ ಗೊತ್ತು ಕೂಡ ಇರ್ತೈತಿ. ಮತ್ತು ಅವ್ರು ನಿಮ್ಗೆ ಬೆಟರ್ ಗೈಡ್ ಮಾಡ್ಬೋದು ನೀವು ಏನೇನು ಮಾಡಬೇಕು ಏನೇನಿಲ್ಲ. ಮುಂದೆ ಏನಾರ ನಿಮ್ಗೆ ಅವ್ರು ರೆಫರ್ ಮಾಡಿದ್ರೆ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ. ಇಲ್ಲ ನೀವು ಎಲ್ಲಿರ್ತೀರಿ ನೋಡ್ರಿ ಅಲ್ಲೇ ಸೈಕ್ಯಾಟ್ರಿಸ್ಟ್ ಡಾಕ್ಟರ್ ಅದಾರ ಅಂದ್ರೆ ಯಾರು ಫೇಮಸ್ ಸೈಕ್ಯಾಟ್ರಿಸ್ಟ್ ಡಾಕ್ಟರ್ ಇರ್ತಾರೆ ನೋಡ್ರಿ ಅವ್ರಿಗೆ ನೀವು ಭೇಟಿ ಆಗ್ಬೋದು. ಸೈಕ್ಯಾಟ್ರಿಸ್ಟ್ ಡಾಕ್ಟರ್ ಅಂದ್ರೆ ಮನೋರೋಗ ಮತ್ತು ಮನೋವಿಜ್ಞಾನ ಡಾಕ್ಟರ್ ಇರ್ತಾರ್ರಿ. ಇವು ನೋಡ್ರಿ ಸೈಕ್ಯಾಟ್ರಿಸ್ಟ್ ಡಾಕ್ಟರು ಆಯುರ್ವೇದಾಗೂ ಇರ್ತಾರೆ, ಅಲೋಪತಿಕ್ ಮೆಡಿಸನ್ದಾಗೂ ಇರ್ತಾರೆ. ನೀವು ಯಾರಿಗಾರ ಭೇಟಿ ಆಗ್ಬೋದು, ನಿಮ್ಮ ಸಮಸ್ಯೆ ಏನೈತಿ ನೀವು ಅವ್ರಿಗೆ ಹೇಳಿದರೆ ಅವ್ರು ನಿಮ್ಗೆ ಒಂದು ಸಮಾಧಾನ ಮಾಡಿ ಕೊಡ್ತಾರ್ರಿ. ಅನ್ಕೊಂತೀನಿ ವಿಡಿಯೋದಾಗ ನಾ ಏನು ಎಲ್ಲ ನಿಮ್ಗೆ ಇದ್ರ ಬಗ್ಗೆ ಶೇರ್ ಮಾಡಿದ್ದೀನಿ ಆಲ್ಕೋಹಾಲ್ ಡಿಪೆಂಡೆನ್ಸ್ ಸಿಂಡ್ರೋಮ್ ಬಗ್ಗೆ ಎಲ್ಲ ನಿಮ್ಗೆ ಭಾಳ ಒಳ್ಳೆ ರೀತಿ ಅಂತ ಅರ್ಥ ಆಗಿರಬೇಕು. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಕಲ್ ವಿಡಿಯೋಸ್ ನೋಡ್ಬೇಕಂದ್ರೆ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಅದು ಕೆಂಪನ್ ಬಟನ್ ಕಾಣುವಂಥದ್ದು ನೋಡ್ರಿ ಅದನ್ನು ಪ್ರೆಸ್ ಮಾಡಿಬಿಡ್ರಿ. ಅದನ್ನು ಪ್ರೆಸ್ ಮಾಡಿದ್ರೆ ನಾ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತವೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ, ಮತ್ತು ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಭಾಳ ಕೂಡೇ ಆಗ್ಬಿಟ್ಟಾಯ್ತು ನೋಡ್ರಿ ಅವ್ರ ಜೊತೆ ಕೂಡ ನೀವು ಇದನ್ನು ಶೇರ್ ಮಾಡ್ಬೋದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ದರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. ಟಿಲ್ ದ್ಯಾನ್ ಟೇಕ್ ಕೇರ್, ಧನ್ಯವಾದಗಳು.